ಜನಸೇವಾನಿಯೋಜಿಗೆ ಸ್ವಾಗತ. ನಾನು ರವಿ. ನಿಮಗೆಲ್ಲರಿಗೂ ಮೊದಲನೆಯದಾಗಿ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜಾತಿ ತಲೆ ಎತ್ತಿದಾಗ, ಮೈಲಿಗೆ ಮಡಿ ಮುಟ್ಟಿದಾಗ ಬಂದ ಭಾರತದ ಕಂದ ಬಾಬಾ ಸಾಹೇಬ್. ಬುದ್ಧನು ಶಾಂತಿ ಪ್ರಿಯ, ಭೀಮನು ಶಿಕ್ಷಣ ಪ್ರಿಯ, ಸಮಾನತೆ ಬಿತ್ತಿ ಹೋದ ವಂಶದವರು. ಈ ದೇಶಕ್ಕೆ ಬುದ್ಧ ನೀಡಿದವರವು, ಸಂವಿಧಾನಕ್ಕೆ ಇವಾಲದ ಮರವು, ಮನಸ್ಮೃತಿಯ ಕ್ವಾಟೆ ಸುಟ್ಟು ಹಾಕಿದ ಅಭಿನವ ನಾಯಕ. ಹೆಣ್ಣು ಮಕ್ಕಳ ಶಿಕ್ಷಣ ಸ್ವಾತಂತ್ರ್ಯದ ಕಾವಲಿನ ನಾಯಕ. ಭೀಮ ಜಯ ಭೀಮನಿಗೆ ಕೋಟಿ ಕೋಟಿ ಪ್ರಣಾಮ. ದಲಿತರಿಗೆ ಜೀವ ಕೊಟ್ಟ ಜಯ ಭೀಮ. ಒಂದೇ ಧರ್ಮದ ಒಳಗೆ ನೂರು ಜಾತಿಗಳಂತೆ ಆದ್ರೆ ಮನುಷ್ಯ ಮನುಷ್ಯನ ಮುಟ್ಟುವುದು ಅಸ್ಪೃಶ್ಯತೆಯಂತೆ. ಜಾತಿಯತೆ ಸುಟ್ಟು ಹಾಕಿದ ಭೀಮ, ಜಾತ್ಯಾತೀತ ಚಿರ ಶಾಂತಿಯ ದೂತ. ಈ ದೇಶಕ್ಕೆ ಸಂವಿಧಾನ ಕೊಟ್ಟವ ನ್ಯಾಯದ ಹರಿಕಾರ. ಬೌದ್ಧ ಧರ್ಮ ವಶ ಮೆಚ್ಚಿ ಶಾಂತಿಯ ಕಾಯೋ ಸಂವಿಧಾನ ಶಿಲ್ಪಿ. ನಮ್ಮ ದೇಶದ ರಾಷ್ಟ್ರೀಯ ಹಬ್ಬಗಳ ಪೈಕಿ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದ ಹಬ್ಬಗಳಾಗಿವೆ. ಜನವರಿ 26ನೇ ತಾರೀಕು ನಮ್ಮ ಸ್ವತಂತ್ರ ಭಾರತದ ಸಂವಿಧಾನ ಜಾರಿಗೆ ಬಂದಂಥ ದಿನ. ಸಂವಿಧಾನವನ್ನು ರಚಿಸಿದ ಮೇಧಾವಿ ಡಾಕ್ಟರ್ ಅಂಬೇಡ್ಕರ್ರವರು. ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಸ್ವಾತಂತ್ರ್ಯವನ್ನು ಪಡೆದಿದ್ದ ನಮ್ಮ ದೇಶ ಪ್ರಗತಿಯನ್ನು ಸಾಧಿಸೋದಿಕ್ಕೆ, ಏಳಿಗೆಯನ್ನು ಹೊಂದೋದಿಕ್ಕೆ ಒಂದು ಬಲಿಷ್ಠ ಸಂವಿಧಾನದ ಅಗತ್ಯ ಇತ್ತು. ಡಾಕ್ಟರ್ ಅಂಬೇಡ್ಕರ್ರವರ ನೇತೃತ್ವದಲ್ಲಿ 7 ಜನ ಸದಸ್ಯರ ಸಮಿತಿಯನ್ನ ರಚನೆ ಮಾಡಿದ್ರು. ಆದರೆ ದುರಾದೃಷ್ಟವಶಾತ್ ಯಾವ ಸದಸ್ಯರು ಸಂವಿಧಾನ ರಚನಾ ಕಾರ್ಯದಲ್ಲಿ ಭಾಗವಹಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಂತ ಡಾಕ್ಟರ್ ಅಂಬೇಡ್ಕರ್ ಅವರು ಕೈಕಟ್ಟಿ ಕೂರಲಿಲ್ಲ, ಸಮಯವನ್ನು ವ್ಯರ್ಥ ಮಾಡಲಿಲ್ಲ. ಹಗಲು ರಾತ್ರಿ ಶ್ರಮಿಸಿ ಸಂವಿಧಾನವನ್ನು ರೂಪಿಸಿದ್ರು, ದೇಶಕ್ಕೆ ಸಮರ್ಪಣೆ ಮಾಡಿದರು. ಅವರು ರಚಿಸಿದಂತಹ ಸಂವಿಧಾನ ನಮ್ಮ ದೇಶವನ್ನು ಮುನ್ನಡೆಸ್ತಾ ಇದೆ. ಬೇರೆ ಬೇರೆ ಭಾಷೆಗಳು, ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಸಂಸ್ಕೃತಿ, ಹೀಗೆ 100 ಭಿನ್ನತೆಗಳಿದ್ರೂ ಕೂಡ ದೇಶದ ಸಮಗ್ರತೆ ಹಾಗೂ ಐಕ್ಯತೆಯನ್ನು ಕಾಪಾಡೋದ್ರಲ್ಲಿ ನಮ್ಮ ಸಂವಿಧಾನ ಅತ್ಯಂತ ಯಶಸ್ವಿಯಾಗಿದೆ. ಸಂವಿಧಾನ ಕೊಟ್ಟಿರುವಂತ ಮೂಲಭೂತ ಹಕ್ಕುಗಳ ಲಾಭವನ್ನ ಪ್ರತಿಯೊಬ್ಬ ಭಾರತೀಯ ಪ್ರತಿದಿನವೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಪಡ್ಕೊಳ್ತಾ ಇದ್ದಾರೆ. ನಮ್ಮ ದೇಶ ಏಳಿಗೆಯನ್ನು ಹೊಂತಾ ಇರೋದಕ್ಕೆ, ಸರ್ವಾಂಗೀಣ ಅಭಿವೃದ್ಧಿಯನ್ನು ಸಾಧಿಸ್ತಾ ಇರೋದಕ್ಕೆ ಸಂವಿಧಾನದ ಕೊಡುಗೆ ಅಪಾರ. ಡಾಕ್ಟರ್ ಅಂಬೇಡ್ಕರ್ ಅವರು ದುರ್ಬಲರ ಏಳಿಗೆಗೋಸ್ಕರ ಸಂವಿಧಾನದಲ್ಲಿ ಕೊಟ್ಟಂತ ಸೌಲಭ್ಯಗಳು ಹಾಗೂ ರಕ್ಷಣೆಯಿಂದ ದಲಿತ ವರ್ಗದವರು ಅಷ್ಟೇ ಅಲ್ಲ, ಹಿಂದುಳಿದ ವರ್ಗದವರು ಹಾಗೂ ಮಹಿಳೆಯರು ಕೂಡ ಇವತ್ತು ತಲೆ ಎತ್ತಿ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕುಟುಂಬದ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಗಂಡು ಮಕ್ಕಳ ರೀತಿಯಲ್ಲಿಯೇ ಸಮಾನವಾದ ಪಾಲನೆ ಕೊಡಬೇಕು ಅನ್ನುವಂತಹ ಮಸೂದೆಗೆ ಪಾರ್ಲಿಮೆಂಟ್ನಲ್ಲಿ ಸೋಲುಂಟಾದಾಗ ಡಾಕ್ಟರ್ ಅಂಬೇಡ್ಕರ್ ಅವರು ಮಂತ್ರಿ ಪದವಿಗೆ ರಾಜೀನಾಮೆಯನ್ನು ಕೊಟ್ಟು ಹೊರಬಂದರು. ಆದರೆ ಇವತ್ತು ಅಕ್ರಮಗಳನ್ನು ಮಾಡಿ ಭ್ರಷ್ಟಾಚಾರವನ್ನು ನಡೆಸಿ ದಾಖಲೆ ಸಮೇತ ಸಿಕ್ಕಿದ್ರೂ ಕೂಡ ರಾಜೀನಾಮೆ ಕೊಡದೆ ನುಡಿಚಿಕೊಳ್ಳುವಂತಹ ಮಂತ್ರಿ ಶಾಸಕರನ್ನ ನಾವೆಲ್ಲ ನೋಡಿದ್ದೇವೆ. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಮಹಿಳೆಯರ ಹಿತರಕ್ಷಣೆಗೋಸ್ಕರ ಕೇಂದ್ರ ಸರ್ಕಾರದ ಮಂತ್ರಿ ಪದವಿಯನ್ನೇ ತ್ಯಾಗ ಮಾಡಿದಂತ ಒಬ್ಬ ಆದರ್ಶ ನಾಯಕ. ಡಾಕ್ಟರ್ ಅಂಬೇಡ್ಕರ್ ಅವರು ದೇಶಕ್ಕೆ ಕೊಟ್ಟಂತಹ ಮಹತ್ವದ ಕೊಡುಗೆಯನ್ನು ಸ್ಮರಿಸಿ ಅವರ ಬೃಹತ್ ಪ್ರತಿಮೆಯನ್ನ ಪಾರ್ಲಿಮೆಂಟ್ ಭವನದ ಮುಂದೆ ನಿಲ್ಲಿಸಿದವರು ಈ ದೇಶದ ದೊಡ್ಡ ದೊಡ್ಡ ನಾಯಕರು. ಅವರೆಲ್ಲ ಮೇಲ್ಜಾತಿಗೆ ಸೇರಿದವರು ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಆದ್ದರಿಂದ ದೇಶಕ್ಕೆ ಒಂದು ಬಲಿಷ್ಠ ಸಂವಿಧಾನವನ್ನ ರಚಿಸಿಕೊಡುವ ಮೂಲಕ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿದಂತಹ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಈ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜಾತಿ ತಲೆ ಎತ್ತಿದಾಗ, ಮೈಲಿಗೆ ಮಡಿ ಮುಟ್ಟಿದಾಗ ಬಂದ ಭಾರತದ ಕಂದ ಬಾಬಾ ಸಾಹೇಬ್.
ಬುದ್ಧನು ಶಾಂತಿ ಪ್ರಿಯ, ಭೀಮನು ಶಿಕ್ಷಣ ಪ್ರಿಯ, ಸಮಾನತೆ ಬಿತ್ತಿ ಹೋದ ವಂಶದವರು. ಈ ದೇಶಕ್ಕೆ ಬುದ್ಧ ನೀಡಿದವರವು, ಸಂವಿಧಾನಕ್ಕೆ ಇವಾಲದ ಮರವು, ಮನಸ್ಮೃತಿಯ ಕ್ವಾಟೆ ಸುಟ್ಟು ಹಾಕಿದ ಅಭಿನವ ನಾಯಕ, ಹೆಣ್ಣು ಮಕ್ಕಳ ಶಿಕ್ಷಣ ಸ್ವಾತಂತ್ರ್ಯದ ಕಾವಲಿನ ನಾಯಕ. ಭೀಮ ಜಯ ಭೀಮನಿಗೆ ಕೋಟಿ ಕೋಟಿ ಪ್ರಣಾಮ, ದಲಿತರಿಗೆ ಜೀವ ಕೊಟ್ಟ ಜಯ ಭೀಮ. ಒಂದೇ ಧರ್ಮದ ಒಳಗೆ ನೂರು ಜಾತಿಗಳಂತೆ ಆದ್ರೆ ಮನುಷ್ಯ ಮನುಷ್ಯನ ಮುಟ್ಟುವುದು ಅಸ್ಪೃಶ್ಯತೆಯಂತೆ. ಜಾತೀಯತೆ ಸುಟ್ಟು ಹಾಕಿದ ಭೀಮ, ಜಾತ್ಯಾತೀತ ಚಿರ ಶಾಂತಿಯ ದೂತ. ಈ ದೇಶಕ್ಕೆ ಸಂವಿಧಾನ ಕೊಟ್ಟವ ನ್ಯಾಯದ ಹರಿಕಾರ, ಬೌದ್ಧ ಧರ್ಮ ವಶ ಮೆಚ್ಚಿ ಶಾಂತಿಯ ಕಾಯೋ ಸಂವಿಧಾನ ಶಿಲ್ಪಿ. 1947 ಆಗಸ್ಟ್ 15ರಂದು ನಮ್ಮ ಭಾರತ ದೇಶವು ಸ್ವತಂತ್ರ ರಾಷ್ಟ್ರವೆನಿಸಿತು. ಇಂಥ ಬೃಹತ್ ದೇಶಕ್ಕೆ ತನ್ನದೇ ಆದ ಒಂದು ಸಂವಿಧಾನ ಅವಶ್ಯಕತೆ ಇತ್ತು. ಇದನ್ನು ಮನಗಂಡ ಸರ್ಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೇತೃತ್ವದಲ್ಲಿ ಒಂದು ಸಂವಿಧಾನ ರಚನಾ ಸಮಿತಿಯನ್ನು ನೇಮಿಸಿತು. ಈ ಸಮಿತಿಯ ಸದಸ್ಯರು ಪ್ರಪಂಚದ ವಿವಿಧ ದೇಶಗಳ ಕಾನೂನುಗಳನ್ನು ಅಭ್ಯಾಸಿಸಿ ನಮ್ಮ ಭಾರತ ದೇಶಕ್ಕೆ ಅನುಕೂಲಕರವಾಗಿ ಆರಿಸಿಕೊಂಡ ಅಂಶಗಳೆಂದರೆ, ಐರ್ಲೆಂಡ್ ನಿಂದ ರಾಜ್ಯ ನಿರ್ದೇಶಕ ತತ್ವಗಳು, ಬ್ರಿಟನ್ ನಿಂದ ಸಂಸದೀಯ ಸರ್ಕಾರ ವ್ಯವಸ್ಥೆ, ಅಮೆರಿಕದಿಂದ ಮೂಲಭೂತ ಹಕ್ಕುಗಳು, ರಷ್ಯಾದಿಂದ ಮೂಲಭೂತ ಕರ್ತವ್ಯಗಳನ್ನು ಆರಿಸಿಕೊಳ್ಳಲಾಗಿದೆ. ಇಡೀ ಪ್ರಪಂಚದಲ್ಲಿಯೇ ನಮ್ಮ ಭಾರತ ಸಂವಿಧಾನವು ಅತ್ಯಂತ ದೊಡ್ಡ ಸಂವಿಧಾನವಾಗಿದೆ. ಇದಕ್ಕೆಲ್ಲ ಕಾರಣಕರ್ತರಾಗಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ನಮ್ಮ ಸಂವಿಧಾನವು ಜಾರಿಗೆ ಬಂದಿರುವ ದಿನದಿಂದ ನಮ್ಮ ಭಾರತ ದೇಶವನ್ನು ಗಣರಾಜ್ಯ ದೇಶವೆಂದು ಘೋಷಿಸಲಾಯಿತು. ಆ ದಿನದಿಂದ ಈ ದಿನದವರೆಗೂ ಜನವರಿ 26ರಂದು ಗಣರಾಜ್ಯೋತ್ಸವ ದಿನವನ್ನು ದೇಶದೆಲ್ಲೆಡೆ ರಾಷ್ಟ್ರೀಯ ಹಬ್ಬವಾಗಿ ಉತ್ಸುಕದಿಂದ ಮತ್ತು ಸಂತೋಷದಿಂದ ಆಚರಿಸುತ್ತೇವೆ. ದೆಹಲಿಯ ಕೆಂಪುಕೋಟೆಯ ಮೇಲೆ ರಾಷ್ಟ್ರಪತಿಯವರು ಧ್ವಜಾರೋಹಣ ಮಾಡಿ ರಾಷ್ಟ್ರವನ್ನುದ್ದೇಶಿಸಿ ಮತ್ತು ರಾಷ್ಟ್ರದ ಜನತೆಯನ್ನುದ್ದೇಶಿಸಿ ಭಾಷಣವನ್ನು ಮಾಡ್ತಾರೆ. ದೇಶದ ತುಂಬೆಲ್ಲ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಿಂಬಿಸುವ ಕಾರ್ಯಕ್ರಮಗಳು ನಡೆಯುತ್ತವೆ. ನಮ್ಮ ಸಂವಿಧಾನವನ್ನು ಕಾಪಾಡುವುದು ಮತ್ತು ಗೌರವಿಸುವುದು ಭಾರತೀಯರಾದ ನಮ್ಮೆಲ್ಲರ ಕರ್ತವ್ಯ. ಜೈ ಹಿಂದ್, ಜೈ ಭಾರತ್. ಜಾತಿ ತಲೆ ಎತ್ತಿದಾಗ, ಮೈಲಿಗೆ ಮಡಿ ಮುಟ್ಟಿದಾಗ ಬಂದ ಭಾರತದ ಕಂದ ಬಾಬಾ ಸಾಹೇಬ್. ಬುದ್ಧನು ಶಾಂತಿ ಪ್ರಿಯ, ಭೀಮನು ಶಿಕ್ಷಣ ಪ್ರಿಯ, ಸಮಾನತೆ ಬಿತ್ತಿ ಹೋದ ವಂಶದವರು. ಈ ದೇಶಕ್ಕೆ ಬುದ್ಧ ನೀಡಿದವರವು, ಸಂವಿಧಾನಕ್ಕೆ ಇವಾಲದ ಮರವು, ಮನಸ್ಮೃತಿಯ ಕ್ವಾಟೆ ಸುಟ್ಟು ಹಾಕಿದ ಅಭಿನವ ನಾಯಕ, ಹೆಣ್ಣು ಮಕ್ಕಳ ಶಿಕ್ಷಣ ಸ್ವಾತಂತ್ರ್ಯದ ಕಾವಲಿನ ನಾಯಕ. ಭೀಮ ಜಯ ಭೀಮನಿಗೆ ಕೋಟಿ ಕೋಟಿ ಪ್ರಣಾಮ, ದಲಿತರಿಗೆ ಜೀವ ಕೊಟ್ಟ ಜಯ ಭೀಮ. ಒಂದೇ ಧರ್ಮದ ಒಳಗೆ ನೂರು ಜಾತಿಗಳಂತೆ ಆದ್ರೆ ಮನುಷ್ಯ ಮನುಷ್ಯನ ಮುಟ್ಟುವುದು ಅಸ್ಪೃಶ್ಯತೆಯಂತೆ. ಜಾತೀಯತೆ ಸುಟ್ಟು ಹಾಕಿದ ಭೀಮ, ಜಾತ್ಯಾತೀತ ಚಿರ ಶಾಂತಿಯ ದೂತ. ಈ ದೇಶಕ್ಕೆ ಸಂವಿಧಾನ ಕೊಟ್ಟವ ನ್ಯಾಯದ ಹರಿಕಾರ, ಬೌದ್ಧ ಧರ್ಮ ವಶ ಮೆಚ್ಚಿ ಶಾಂತಿಯ ಕಾಯೋ ಸಂವಿಧಾನ ಶಿಲ್ಪಿ. ಸ್ನೇಹಿತರೆ, ಪ್ರತಿ ವರ್ಷದ ಜನವರಿ 26ರಂದು ಗಣರಾಜ್ಯೋತ್ಸವವನ್ನ ಆಚರಿಸುತ್ತೇವೆ. ಭಾರತೀಯ ಸಂವಿಧಾನ ಜಾರಿಗೆ ಬಂದದ್ದು ಜನವರಿ 26, 1950ರಂದು. ಇದರ ಪ್ರಯುಕ್ತ ಈ ದಿನವನ್ನ ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಆಗಸ್ಟ್ 15, 1947ರಂದು ಭಾರತ ಸ್ವತಂತ್ರವಾದ ನಂತರ ಆಗಸ್ಟ್ 26ರಂದು ಡಾಕ್ಟರ್
ಬಿಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕರಡು ಸಮಿತಿಯ ನೇಮಕಾತಿಯನ್ನ ಮಾಡಲಾಯಿತು. ಈ ಸಮಿತಿಯು ಸಂವಿಧಾನದ ಕರಡು ಪ್ರತಿಯನ್ನು ತಯಾರಿಸಿ ನವೆಂಬರ್ 4, 1947 ಶಾಸನಸಭೆಯಲ್ಲಿ ಮಂಡಿಸಲಾಗುತ್ತದೆ. ಅನೇಕ ಪರಿಶೀಲನೆ ಮತ್ತು ತಿದ್ದುಪಡಿಗಳ ನಂತರ ಜನವರಿ 26, 1950 ಭಾರತದ ಸಂವಿಧಾನ ಜಾರಿಗೆಯನ್ನ ತರಲಾಗುತ್ತದೆ. ಸ್ನೇಹಿತರೆ, ಜನವರಿ 26ರಂದೇ ಸಂವಿಧಾನವನ್ನ ಜಾರಿಗೆ ತರಲು ಕಾರಣ ಅಂತಂದ್ರೆ, ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಜನವರಿ 26, 1930 ಈ ದಿನದಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯದ ಧ್ಯೇಯವನ್ನ ಹಾಕಿಕೊಂಡಿತ್ತು. ಈ ದಿನವನ್ನ ಪೂರ್ಣ ಸ್ವರಾಜ್ಯ ದಿನ ಎಂದು ಘೋಷಿಸಲಾಗಿತ್ತು. ಇದೇ ಕಾರಣಕ್ಕಾಗಿಯೇ ಸ್ವಾತಂತ್ರ್ಯ ನಂತರ ಭಾರತದ ಸಂವಿಧಾನವನ್ನು ಈ ದಿನದಂದೇ ಜಾರಿಗೆ ತರಲಾಯಿತು. ಈ ಒಂದು ದಿನವನ್ನ ನಮ್ಮ ದೇಶದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಆ ದಿನದಂದು ಅನೇಕ ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಳ್ಳಲಾಗುತ್ತದೆ. ಪ್ರತಿ ವರ್ಷ ಈ ದಿನದಂದು ಹೊಸ ದೆಹಲಿಯ ಅಂದರೆ ನ್ಯೂ ಡೆಲ್ಲಿಯ ರಾಜ್ಪಥ್ನಲ್ಲಿ ಭಾರತ ಸರ್ಕಾರವು ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗುತ್ತದೆ. ಪ್ರತಿ ವರ್ಷ ಭಾರತದ ಪ್ರಧಾನಿ ರಾಜ್ಪಥ್ನಲ್ಲಿ ಧ್ವಜಾರೋಹಣಗೊಳಿಸುವ ಮುಖ್ಯ ಅತಿಥಿಗಳಾಗ್ತಾರೆ. ಭಾರತದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನ ಪ್ರದರ್ಶಿಸಲು ಸೈನ್ಯ ಮತ್ತು ಇತರ ಎಲ್ಲಾ ಪಡೆಗಳು ಮೆರವಣಿಗೆಯಲ್ಲಿ ಭಾಗವಹಿಸುತ್ತವೆ. ಭಾರತದ ರಾಷ್ಟ್ರಪತಿಗಳು ಹಾಗೂ ಭಾರತ ಪ್ರಧಾನಿ ಅಮರ್ ಜವಾನ್ ಜ್ಯೋತಿಯಲ್ಲಿ ಅಂದರೆ ಇಂಡಿಯಾ ಗೇಟ್ ಬಳಿ ಇರ್ತಕ್ಕಂಥ ಅಮರ್ ಜವಾನ್ ಜ್ಯೋತಿಯಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿರುವ ಭಾರತೀಯ ಯೋಧರಿಗೆ ಪುಷ್ಪಾರ್ಪಣೆಯನ್ನ ಮಾಡುತ್ತಾರೆ. ಈ ಎಲ್ಲಾ ಕಾರ್ಯಕ್ರಮಗಳ ಮೂಲಕ ಈ ದಿನವನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಹಾಗೆಯೇ ಇದು ನಮ್ಮೆಲ್ಲರ ಪಾಲಿನ ಸುವರ್ಣಾವಕಾಶ. ಜೈ ಹಿಂದ್, ಜೈ ಭಾರತ್. ಜಾತಿ ತಲೆ ಎತ್ತಿದಾಗ, ಮೈಲಿಗೆ ಮಡಿ ಮುಟ್ಟಿದಾಗ ಬಂದ ಭಾರತದ ಕಂದ ಬಾಬಾ ಸಾಹೇಬ್. ಬುದ್ಧನು ಶಾಂತಿ ಪ್ರಿಯ, ಭೀಮನು ಶಿಕ್ಷಣ ಪ್ರಿಯ, ಸಮಾನತೆ ಬಿತ್ತಿ ಹೋದ ವಂಶದವರು. ಈ ದೇಶಕ್ಕೆ ಬುದ್ಧ ನೀಡಿದವರೋ, ಸಂವಿಧಾನಕ್ಕೆ ಇವಾಲದ ಮರವೋ, ಮನಸ್ಮೃತಿಯ ಕ್ವಾಟೆ ಸುಟ್ಟು ಹಾಕಿದ ಅಭಿನವ ನಾಯಕ. ಹೆಣ್ಣು ಮಕ್ಕಳ ಶಿಕ್ಷಣ ಸ್ವಾತಂತ್ರ್ಯದ ಕಾವಲಿನ ನಾಯಕ. ಭೀಮ ಜಯ ಭೀಮನಿಗೆ ಕೋಟಿ ಕೋಟಿ ಪ್ರಣಾಮ, ದಲಿತರಿಗೆ ಜೀವ ಕೊಟ್ಟ ಜಯ ಭೀಮ. ಒಂದೇ ಧರ್ಮದ ಒಳಗೆ 100 ಜಾತಿಗಳಂತೆ ಆದ್ರೆ ಮನುಷ್ಯ ಮನುಷ್ಯನ ಮುಟ್ಟುವುದು ಅಸ್ಪೃಶ್ಯತೆಯಂತೆ. ಜಾತಿಯತೆ ಸುಟ್ಟು ಹಾಕಿದ ಭೀಮ, ಜಾತ್ಯಾತೀತ ಚಿರ ಶಾಂತಿಯ ದೂತ. ಈ ದೇಶಕ್ಕೆ ಸಂವಿಧಾನ ಕೊಟ್ಟವ ನ್ಯಾಯದ ಹರಿಕಾರ, ಬೌದ್ಧ ಧರ್ಮ ವಶ ಮೆಚ್ಚಿ ಶಾಂತಿಯ ಕಾಯೋ ಸಂವಿಧಾನ ಶಿಲ್ಪಿ. ನಿಮಗೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತುಂಬಾ ಚೆನ್ನಾಗಿ ಅವ್ರ ಎಂಟರ್ಟೈನ್ಮೆಂಟ್ ಮತ್ತೆ ನ್ಯೂಸ್ ನಿಮ್ಗೆ ಕೊಡ್ತಾರೆ. ಸೊ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ಪ್ರಜಾ ಕೇಂದ್ರಿಗೆ, ಪ್ರಜಾನಾಯಕರಿಗೆ ನಮಸ್ಕಾರ. ಈಗೆಲ್ಲ ನಿಮ್ಗೆ ಆಗ್ಲೇ ಗೊತ್ತಿರೋ ಹಾಗೆ ಒಂದು ವಾಟ್ಸಪ್ ಗ್ರೂಪ್, ಡಿಸ್ಟ್ರಿಕ್ಟ್ ವೈಸ್ ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಈಗ ವಾಟ್ಸಪ್ ಗ್ರೂಪ್ಗೆ ಒಬ್ಬೊಬ್ಬರು ಇನ್ಚಾರ್ಜ್ ಮಾಡಿ ಅಲ್ಲಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿಂದ ಡಿಸ್ಟ್ರಿಕ್ಟ್ ಇಂದ ಆಕ್ಚುಲಿ ತಾಲೂಕ್ ವೈಸ್, ಹೋಬಳಿ ವೈಸ್, ವಿಲೇಜ್ ವೈಸ್ ವಾಟ್ಸಪ್ ಗ್ರೂಪ್ ಮಾಡ್ತಾ ಇದೀವಿ. ಈಗ ಇದು ಯಾವ ರೀತಿ ನಡೀತದೆ ಅಂದ್ರೆ, ಡಿಸ್ಟ್ರಿಕ್ಟ್ ಅಲ್ಲಿರುವಂತವರು ಇದುವರೆಗೂ ವಾಟ್ಸಪ್ ಗ್ರೂಪ್ ಅಲ್ಲಿ ತುಂಬಾ ಜನ ಜಾಯಿನ್ ಆಗಿದ್ರು, ಅದರಲ್ಲಿ ಯಾರು ತುಂಬಾ ಪ್ರಜಾಕೀಯದ ಬಗ್ಗೆ ತಿಳ್ಕೊಂಡಿದ್ದಾರೆ, ಯಾರು ತುಂಬಾ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಿದ್ದಾರೆ, ಯಾರು ಸಮಸ್ಯೆಗಳು ಪರಿಹಾರಗಳು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದಾರೆ, ಇಂಥ ವ್ಯಕ್ತಿಗಳನ್ನ ಗುರುತಿಸಿ ಅದರಲ್ಲಿ ಬೆಸ್ಟ್ ವ್ಯಕ್ತಿಗಳಿಗೆ ನೆಕ್ಸ್ಟ್ ಒಂದು ಗ್ರೂಪ್ ಅನ್ನ ರೆಡಿ ಮಾಡಿ ಇನ್ಚಾರ್ಜ್ ಮಾಡಿ ಕೊಡ್ತಾರೆ. ಅದು ಆಲ್ರೆಡಿ 224 ಕ್ಷೇತ್ರವಾರು ಅಂದ್ರೆ ಕಾನ್ಸ್ಟಿಟ್ಯೂಯನ್ಸಿ ವೈಸ್ ಗ್ರೂಪ್ಗಳು ರೆಡಿ ಆಗಿದೆ, ಅದು ನಿಮ್ಗಳ ಕೈ ಕೊಡ್ತಾರೆ. ಅಲ್ಲಿಂದ ನೀವು ಇನ್ಚಾರ್ಜ್ ಆಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅಲ್ಲಿ ನೀವು ಒಂದಷ್ಟು ಜನಕ್ಕೆ ಆ ಗ್ರೂಪ್ ಅನ್ನು ಸೇರೋದಕ್ಕೆ, ಆ ಗ್ರೂಪ್ ಅಲ್ಲಿ ಡಿಸ್ಕಸ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಅದರಲ್ಲಿ ಯಾರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೋ ಅಲ್ಲಿಂದ ಮುಂದೆ ನೀವು ಏನು ತಾಲೂಕ್ ವೈಸ್
ಒಂದು ಗ್ರೂಪ್ ಮಾಡಬೇಕು. ತಾಲೂಕ್ ವೈಸ್ ಅಲ್ಲಿ ಯಾರು ಲೀಡರ್ಸ್ ಆಗಿರ್ತಾರೋ, ಯಾರು ಒಂದು ಏನೋ ಇನ್ಚಾರ್ಜ್ ಆಗಿರ್ತಾರೋ, ಅವರಲ್ಲಿಂದ ಅದನ್ನ ಏನೋ ವಿಲೇಜ್ ವೈಸ್ ತಗೊಂಡು ಹೋಗ್ತಾರೆ. ಒಂದು ಒಂದೊಂದು ಹಳ್ಳಿ ಒಂದೊಂದು ವಾರ್ಡ್ ಅಲ್ಲೂ ಕೂಡ ಒಂದೊಂದು ಗ್ರೂಪ್ ಇರಬೇಕು. ಅದರಲ್ಲಿ 3-4 ಜನ ನಿಜವಾದ ಪ್ರಜಾಕೀಯ ತಿಳ್ಕೊಂಡಿರೋರು ಇರಬೇಕು. ಪ್ರಜಾಕೀಯದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಈ ಗ್ರೂಪ್ ಅಲ್ಲಿ ಇನ್ವಾಲ್ವ್ ಆಗಿ ಪ್ರಜಾಕೀಯ ಆಪ್ ನ ಡೌನ್ಲೋಡ್ ಮಾಡಿ, ಮ್ಯಾನಿಫೆಸ್ಟೋ ಇದೆ, ಯಾವ ರೀತಿ ಸೆಲೆಕ್ಷನ್ ಆಗುತ್ತೆ, ಪ್ರೋಸೆಸ್ ಪ್ರತಿಯೊಂದು ಇದೆ, ಇದ್ರ ಬಗ್ಗೆ ಇದನ್ನ ತಿಳ್ಕೊಂಡು ಇದನ್ನ ಬೇರೆಯವ್ರಿಗೆ ಹೇಳ್ಕೊಂಡು ಈ ಗ್ರೂಪ್ ನ ಬೆಳೆಸ್ಕೊಂಡು ಹೋಗೋಣ. ಇನ್ನೊಂದು ವಿಷಯ, ಈ ಗ್ರೂಪ್ ಅಲ್ಲಿ ತುಂಬಾ ಜನ ಬಂದು ಏನನ್ನೋ ಡಿಸ್ಕಸ್ ಮಾಡ್ತಾರೆ ಅಂತ ನಿಮ್ಗೆ ಕೆಲವು ಅಸಮಾಧಾನಗಳಿರ್ಬೋದು, ಏನು ಮಾಡೋಕ್ಕಾಗಲ್ಲ ಅಂತವ್ರನ್ನ ಆದಷ್ಟು ಚೇಂಜ್ ಮಾಡೋಕೆ ಪ್ರಯತ್ನ ಪಡಿ. ಆಗಲೇ ಇಲ್ಲ ಅಂದ್ರೆ ಅವನ್ನ ರಿಮೂವ್ ಮಾಡಿ. ನಮಗೆ ಸಂಖ್ಯೆ ಮುಖ್ಯ ಅಲ್ಲ, ಕ್ವಾಲಿಟಿ ವರ್ಕರ್ಸ್ ಮುಖ್ಯ. ಸೊ ಈ ತರ ಒಂದು ಗ್ರೂಪ್ ನ ಬೆಳೆಸ್ಕೊಂಡು ಹೋಗೋಣ. ಇದು ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂದ್ರೆ, ನೀವುಗಳು ಡೈರೆಕ್ಟ್ ನಮ್ಮ ಜೊತೆ ಭಾಗವಹಿಸಬಹುದು, ನೀವು ಸ್ಪರ್ಧೆ ಮಾಡಬಹುದು, ನಮ್ಮ ಜೊತೆ ನೇರವಾದ ಸಂಪರ್ಕದಲ್ಲಿ ಇರ್ಬೋದು. ನಾನು ಎಲ್ಲೇ ಯಾವುದೇ ಊರಿಗೆ ಬಂದರೂ ಕೂಡ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ, ಮಾತಾಡ್ತೀನಿ, ನೀವು ನನ್ನ ಬಂದು ಭೇಟಿ ಮಾಡ್ಬೋದು. ಇದೇ ತರ ಈ ಗ್ರೂಪ್ನ ಮುಂದುವರಿಸಿಕೊಂಡು ಹೋಗೋಣ. ರಾಜಕೀಯನ ಅಳಸಾಕಿ ಪ್ರಜಾಪ್ರಭುತ್ವನ ಸ್ಥಾಪಿಸೋಣ, ನಿಜವಾದ ಪ್ರಜಾಪ್ರಭುತ್ವ ಏನು ಅಂತ ಇಡೀ ಭಾರತಕ್ಕೆ ತೋರಿಸೋಣ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಸುಮಾರು 16 ಸಿನಿಮಾ, 2000 ಹೆಚ್ಚಿನ ಟಿವಿ ಧಾರಾವಾಹಿ ಸಂಚಿಕೆಗಳ ನಿರ್ದೇಶನ, ಅಗಾಧವಾದ ಬರವಣಿಗೆ, ಹೀಗೆ ಬಹುಮುಖಿ ಆಸಕ್ತಿಯ ನಾಗತಿಹಳ್ಳಿ ಮೇಷ್ಟ್ರ ಮತ್ತೊಂದು ವಿಭಿನ್ನ ಸಾಹಸವೇ ಟೆಂಟ್ ಸಿನಿಮಾ ಶಾಲೆ. ಈ ಶಾಲೆ ತಾನು ಉಳಿಸಿಕೊಂಡು ಬಂದಿರುವ ಗುಣಮಟ್ಟದ ಕಾರಣದಿಂದಾಗಿ ದಕ್ಷಿಣ ಭಾರತದ ಪ್ರತಿಷ್ಠಿತ ಸಿನಿಮಾ ಶಾಲೆಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆ ಗಳಿಸಿರುವುದರ ಜೊತೆಗೆ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟ ಹಲವು ತರಗತಿಗಳನ್ನು ಒಂದೇ ಸೂರಿನಡಿ ನಡೆಸುತ್ತಾ ಬರುತ್ತದೆ. ಒಂದು ಸಿನಿಮಾ ಶಾಲೆ ಸಿನಿಮಾಕ್ಕೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನು ಒದಗಿಸಬೇಕಾದ ಅದರ ಹೊಣೆಗಾರಿಕೆ. ಈ ತರಗತಿಗಳಲ್ಲಿ ಪ್ರಮುಖವಾದದ್ದು 4 ಅವಧಿಯ ಡಿಪ್ಲೊಮಾ ಇನ್ ಫಿಲ್ಮ್ ಮೇಕಿಂಗ್ ಕೋರ್ಸ್. ನಿರ್ದೇಶಕರನ್ನು ನೀವು ರೂಪಿಸಿದ್ರೆ ಅವನು 10 ಟೆಕ್ನಿಷಿಯನ್ಸ್ ನ ಅವನು ಹುಡುಕೊಳ್ತಾನೆ, 10 ಕಲಾವಿದರನ್ನ ರೂಪಿಸ್ತಾನೆ. ಹೀಗಾಗಿ ಫಿಲ್ಮ್ ಮೇಕಿಂಗ್ ಕೋರ್ಸ್ ಅಂದಾಗ ಅದು ನಿರ್ದೇಶಕನ ವ್ಯೂ ಪಾಯಿಂಟ್ ಅಂತ ಹೇಳ್ಕೊಡ್ಬೇಕಾಗುತ್ತೆ. ಆಗ ಹೇಳ್ಕೊಡುವಾಗ ಕ್ಯಾಮ್ರಾ ಬರುತ್ತೆ, ಎಡಿಟಿಂಗ್ ಬರುತ್ತೆ, ಮೇಕಪ್ ಬರುತ್ತೆ, ಕಾಸ್ಟ್ಯೂಮ್ಸ್ ಬರುತ್ತೆ. ದಿಸ್ ಕೋರ್ಸ್ ಕವರ್ಸ್ ಎವ್ರಿಥಿಂಗ್ ಫ್ರಾಮ್ ದ ಬೇಸಿಕ್ಸ್ ಆಫ್ ಸಿನಿಮಾ, ವಿಚ್ ಇಸ್ ಸ್ಕ್ರಿಪ್ಟ್ ರೈಟಿಂಗ್. ದೆನ್ ಇಟ್ ಮೂವ್ಸ್ ಟು ಸಿನಿಮಾಟೋಗ್ರಫಿ, ಟು ಅಂಡರ್ಸ್ಟ್ಯಾಂಡ್ ದ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಆಫ್ ಫಿಲ್ಮ್ ಮೇಕಿಂಗ್. ದೆನ್ ಇಟ್ ಮೂವ್ಸ್ ಟು ಎಡಿಟಿಂಗ್. The good thing about this course is it's 4 Nange banbitu ondu, I wanted a course which is short and sweet and which will prepare us to get into the market and, you know, start working. And I think that is what Tent Cinema has given us. Along with this, we also have other courses like music direction, where a director comes in, talks from the perspective of a director. No theory, full, completely practical. I believe in more practical. Because cinema is ondu ಪ್ರಾಕ್ಟಿಕಲ್ ಆದಂತ ಎಕ್ಸ್ಪೀರಿಯನ್ಸ್. 4 ಅವಧಿಯ ಡಿಪ್ಲೊಮಾ ಇನ್ ಫಿಲ್ಮ್ ಮೇಕಿಂಗ್ ತರಗತಿಗಳು ನಡೆಯಲು ಬೇಕಾದ ಸಕಲ ಸಂಪನ್ಮೂಲ ಹಾಗೂ ತಾಂತ್ರಿಕ ಅವಶ್ಯಕತೆಗಳು ಟೆಂಟ್ ಸಿನಿಮಾ ಶಾಲೆಯಲ್ಲಿ ಲಭ್ಯ. ಎಡಿಟಿಂಗ್ ಕ್ಲಾಸ್ ರೂಮ್ ಇದೆ, ಮತ್ತೆ ಕ್ಯಾಮರಾ ಫೆಸಿಲಿಟಿಗಳು ಇರುತ್ತೆ. ಕ್ಯಾನನ್ 5D ಇಂದ ಹಿಡಿದು ಒಂದು ರೆಡ್ ಎಪಿಕ್ ಕ್ಯಾಮರಾ, ಮತ್ತೆ ಒಂದು ಆರಿ ಅಲೆಕ್ಸಾ. ಸೊ ವಿ ಕೈಂಡ್ ಆಫ್ ಹ್ಯಾಡ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಇನ್ ಆಲ್ ಆಫ್ ದೀಸ್. ಬೇರೆ ಕಡೆ ಎಲ್ಲ ಕ್ಯಾಮ್ರಾನೂ ಕೊಡಲ್ವಂತೆ, ಇಲ್ಲಿ ಕ್ಯಾಮ್ರಾ ಕೈ ಕೊಡ್ತಾರೆ. Then like the faculty is very supportive, they teach us a lot of things. One regular faculty ide, one visiting faculty ide. Avellaru chitrarangadalli doddada hesaru madiruvantaru. Prayogika kalikeya bhagavagi kiruchitragala chitrikaran tent cinema shalayalli ondu nirantara prakriye. Non-fiction is also dealt with, so we had like 7 of non-fiction classes. Ad film making bage helkotru, so that was also very nice. Avrige ond helkolak ond identity irutte, intalli naavu training madidivi anta, yen experience anta keltare. At least ond institute alli naavu training madidivi sir andre yaro obru namu kelsa kodabodu. Nanna ee cinemada hesaru Manarupa anta. Cinemada yen kanasitto ಅದು ಈಡೇರೋದಕ್ಕೆ ಪ್ರಮುಖವಾದಂತ ಒಂದು ಹೆಜ್ಜೆ ಇಡೋದಕ್ಕೆ ಟೆಂಟ್ ಸಿನಿಮಾ ನಂಗೆ ಬಹಳ ಅನುಕೂಲ ಮಾಡಿಕೊಟ್ಟಿದೆ. ಇಲ್ಲೇ ಕಲಿಯೋದ್ರಿಂದ ಇಲ್ಲಿ ಒಂದು ಫಿಲ್ಮ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ. ಸಿನಿಮಾ ಸಂಬಂಧಪಟ್ಟ ಯಾರೋ ನಿರ್ದೇಶಕರು ಬರ್ತಾರೆ, ನಟರು ಬರ್ತಾರೆ, ನಿರ್ಮಾಪಕರು ಬರ್ತಾರೆ, ಇಂಡಸ್ಟ್ರಿ ಬರುತ್ತೆ, ಅವ್ರ ಜೊತೆಗೆ ಒಂದು ತರದ ಇಂಟ್ರಾಕ್ಷನ್ ಸಾಧ್ಯ ಆಗುತ್ತೆ. ಇದರಿಂದ ನಮಗೆ ಗೊತ್ತಿಲ್ಲದೆ ಎಷ್ಟೋ ಜನ ಒಂದು PR ಡೆವಲಪ್ ಮಾಡಿಕೊಂಡು ಇಂಡಸ್ಟ್ರಿ ಪ್ರವೇಶ ಆಗ್ತಾ ಇರ್ತಾರೆ. ಸೊ ವಾಟ್ ಐ ಮೀನ್ ಟು ಸೇ, ಜಸ್ಟ್ ಒಂದು ಕೋರ್ಸ್ ಮಾಡಿ ಒಂದು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ಬಿಡೋದು ದೊಡ್ಡದಲ್ಲ, ಅವ್ರಿಗೊಂದು ಸಿನಿಮಾದ ಪರಿಸರವನ್ನು ಕಟ್ಕೊಡ್ಬೇಕು.
ನಿರ್ದೇಶನದಲ್ಲಿ ಆಸಕ್ತಿ ಇರುವ ಪ್ರತಿಯೊಬ್ಬರಿಗೂ 4 ತಿಂಗಳ ಡಿಪ್ಲೊಮಾ ಇನ್ ಫಿಲ್ಮ್ ಮೇಕಿಂಗ್ ತರಗತಿಗಳಿಗೆ ಸುಸ್ವಾಗತ. ಪಾಟೀಲ್ ಮಾಲ್ಗೆ ಬಂದಿದ್ದೀನಿ. ತುಂಬ ಒಳ್ಳೆ ಮಾಲ್ ಆಗಿದೆ ಇಲ್ಲಿ. ಶಾಪಿಂಗ್ ಮಾಲು ತುಂಬ ವೆರೈಟಿ ಕೂಡ ತುಂಬ ಚೆನ್ನಾಗಿದೆ. ಬ್ರ್ಯಾಂಡೆಡ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ ನಮಗೆ. To save our planet that we can't replace. No other earth is there in outer space. Give mom a break, for goodness sake. I'm gonna give much more than I take. I'm not defined by what I buy, but what's inside my heart and my mind. I'm not defined by what I can buy, but what's inside my big heart and mind. How much we need, say goodbye to greed. Life is in curtail and it's time to take heed. Murder all the flowers with the birds and the bees. Trees upon the land and the fish in the sea. No need for all those goods and plastic packaging. The earth is sort of blue cause she wants to be green. The SUV sucks up too much energy. ಪಾಟೀಲ್ ಪ್ಲಾನೆಟ್ಗೆ ಬಂದಿದ್ದೀನಿ. ತುಂಬ ಒಳ್ಳೆ ಶೋರೂಮ್ ಆಗಿದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಮೆನ್ಸ್ ಕಿಡ್ಸ್ ವಿಯರ್ ಆಗಿರ್ಬೋದು, ಮೆನ್ಸು ಆಮೇಲೆ ವುಮೆನ್ಸು ಎಲ್ಲ ಥರ ಇಲ್ಲಿ ವೆರೈಟೀಸ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಲೆಕ್ಷನ್ ಕೂಡ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬ ಗುಡ್ ಕ್ವಾಲಿಟಿ ಇದೆ. ನೀವು ಒಂದು ಸರಿ ಇಲ್ಲಿ ಬಂದು ಪರ್ಚೇಸ್ ಮಾಡಿಬಿಡಿ. To save a planet that we can't replace. No other earth is there in outer space. Give mom a break, for goodness sake. I'm gonna give much more than I take. I'm not defined by what I buy, but what's inside my heart and my mind. I'm not defined by what I can buy, but what's inside my big heart and mind. How much we need, say goodbye to greed. Life is in curtail and it's time to take heed. Nurture all the flowers with the birds and the bees. Trees upon the land and the fish in the sea. No need for all those goods and plastic packaging. The earth is sort of blue cause she wants to be green. The SUV sucks up too much energy. ಸೈಬರ್ ಅಪರಾಧಗಳ ಬಗ್ಗೆ ಜಾಗೃತಿ ಇಲ್ಲದೆ ಇರುವಂತದ್ದು ಅತಿಯಾದ ದುರಾಸೆ. ನಮ್ಮ ಬಳಿ ಇರುವಂತಹ ವಿದ್ಯುನ್ಮಾನ ಉಪಕರಣಗಳನ್ನು ಸಮರ್ಪಕ ರೀತಿಯಲ್ಲಿ ಬಳಕೆ ಮಾಡದೆ ಇರುವಂತದ್ದು. ಸೋಷಿಯಲ್ ಮೀಡಿಯಾ, ಇಂಟರ್ನೆಟ್, ಸೈಬರ್ ಕ್ರೈಮ್, ಫೇಸ್ಬುಕ್, ಆನ್ಲೈನ್ ವಾಟ್ಸ್ಆಪ್ ಫ್ರಾಡ್ ಬಗ್ಗೆ ವಿಡಿಯೋವನ್ನು ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ವತಿಯಿಂದ ಇದು ಮಾಡಿದ್ದಾರೆ. ಕಿರುಚಿತ್ರಗಳನ್ನ ನೋಡಿ ತಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅಪರಾಧ ತಡೆಗೆ ಸಹಕರಿಸಿ. ಎಲ್ಲ ಸಲಹೆ ಸೂಚನೆಗಳನ್ನು ಪಾಲಿಸೋಣ. ನಿಮ್ಮ ಸುತ್ತಮುತ್ತ ಎಲ್ಲರಿಗೆ ಜಾಗೃತ ಮಾಡಬೇಕು. ಸೈಬರ್ ಅಪರಾಧಗಳನ್ನ ತಡೆಯಲು ನಮ್ಮೊಂದಿಗೆ ಕೈ ಜೋಡಿಸಿ. ಶ್ರೀ ಸಿದ್ದೇಶ್ವರ ಸೂಪರ್ ಬಜಾರ್ ಪ್ರೈವೇಟ್ ಲಿಮಿಟೆಡ್ ರವರಿಂದ ಮತ್ತೊಂದು ಮೈಲಿಗಲ್ಲು. ವಿಜಯಪುರ ನಗರದಲ್ಲಿ ಉತ್ತರ ಕರ್ನಾಟಕದ ಬೃಹತ್ ಸೂಪರ್ ಮಾರ್ಕೆಟ್ ಎಸ್ ಹೈಪರ್ ಮಾರ್ಟ್ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಅಮೃತ ಹಸ್ತದಿಂದ ಉದ್ಘಾಟನೆ.